एसएसएलसी ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿ ಕುರಿತಾಗಿ ಒಂದು ದಿನದ ಪರೀಕ್ಷಾ ಕಾರ್ಯಾಗಾರವನ್ನು ತುಮಕೂರಿನ ಪ್ರತಿಷ್ಠಿತ ಮಾಸ್ಟರ್ ಪಿಯು ಕಾಲೇಜಿನಲ್ಲಿ ಏರ್ಪಡಿಸಲಾಗಿತ್ತು ತುಮಕೂರಿನ ಮಾಸ್ಟರ್ ಪಿಯು ಕಾಲೇಜಿನಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಕಾರ್ಯಾಗಾರ ನಡೆಯಿತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ನಂಜಯ್ಯ ಕಾರ್ಯಾಗಾರ ಉದ್ಘಾಟಿಸಿ ಪ್ರತಿ ವಿದ್ಯಾರ್ಥಿಯ ತನ್ನ ಭವಿಷ್ಯದ ಗುರಿ ನಿರ್ಧಾರವಾಗುವುದು ಎಸ್ಎಸ್ಎಲ್ಸಿ ನಂತರ ಹಾಗಾಗಿ ಬದುಕಿಗೆ ತಿರುವು ನೀಡುವ ಎಸ್ಎಸ್ಎಲ್ಸಿ ಪರೀಕ್ಷೆ ಪ್ರಮುಖ ಘಟ್ಟ ಈ ಪರೀಕ್ಷೆಯಲ್ಲಿ ಅತ್ಯುನ್ನತ ಸಾಧನೆ ಮಾಡಬೇಕೆಂದು ಸಲಹೆ ಮಾಡಿದರು ಒಂದು ಸ್ವತಂತ್ರವಾದ ನಿರ್ಣಯ ತೆಗೆದುಕೊಂಡು ನಾವು ಕೆಲಸ ಪ್ರಾರಂಭ ಮಾಡಿದರೆ ಖಂಡಿತ ನಾವು ಅದರಲ್ಲಿ ಸಕ್ಸೆಸ್ ಆಗ್ತೇ ಆದೇ ಆಗ್ತೀವಿ ಅಂತಕಂತ ಒಂದು ನಂಬಿಕೆ ನಮ್ಮಲ್ಲಿ ಇರುತ್ತೆ ತಂದೆ ತಾಯಿಗೆ ಇರುತ್ತೆ ಸ್ನೇಹಿತರಿಗೆ ಇರುತ್ತೆ ಪಾಠ ಕಲಿಸುವಂತ ನಿಮ್ಮ ಟೀಚರ್ಸ್ ಗೆ ಇರುತ್ತೆ ಅದನ್ನ ಮಾಡಿ ತೋರಿಸುವಂತ ಒಂದು ಬದ್ಧತೆಯನ್ನ ಒಂದು ಛಲವನ್ನ ನಾವೆಲ್ಲರೂ ಕೂಡ ಬೆಳೆಸಿಕೊಳ್ಳಬೇಕು ನಾವು ನೀವು ಇವತ್ತಿನ ವ್ಯವಸ್ಥೆನಲ್ಲಿ ನಾವು ಸ್ಪರ್ಧಾತ್ಮಕವಾದಂತ ಒಂದು ದಿನಗಳನ್ನು ಪ್ರತಿ ಹಂತದಲ್ಲೂ ಕೂಡ ನಾವು ಎದುರಿಸ್ತಾ ಹೋಗ್ತೀವಿ ಯಾವುದೇ ಕಾಲೇಜುಗಳಲ್ಲಿ ನಾವು ಸೀಟನ್ನು ಪಡೆಯಬೇಕಾದ್ರೆ ಅಥವಾ ಪ್ರವೇಶವನ್ನು ನಾವು ತೆಗೆದುಕೊಳ್ಳಬೇಕಾದ್ರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ನಾವು ಅದರದೇ ಆದಂತ ಒಂದು ಆ ಕಾಲೇಜಿಗೆ ಒಂದು ನಿರ್ದಿಷ್ಟವಾದಂತ ಗುರಿಯನ್ನು ಇಟ್ಕೊಂಡಿರ್ತಾರೆ ಒಂದು ಪರ್ಸೆಂಟೇಜ್ ಇಟ್ಕೊಂಡಿರ್ತಾರೆ ಮೊದಲು 100% ಇರತಕ್ಕಂತ ವಿದ್ಯಾರ್ಥಿಗಳು ಬರಬೇಕು ಅಂತಕಂತ ಎಕ್ಸ್‌ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಕಾರಣ ಮುಂದಿನ ಆ ಕಾಲೇಜಿಗೂ ಕೂಡ ರಿಸಲ್ಟ್ ಬರಬೇಕಲ್ಲ ನೀವು 100% ಬಂದಿರತಕ್ಕಂತ ವಿದ್ಯಾರ್ಥಿಗಳು ಆ ಕಾಲೇಜಿಗೆ ಹೋದ್ರೆ ಆ ಕಾಲೇಜಲ್ಲೂ ಕೂಡ ಅಷ್ಟೇ ಪರ್ಸೆಂಟ್ ಅನ್ನು ನೀವು ಗ್ಯಾರಂಟಿ ನಮ್ಮ ರಿಸಲ್ಟ್ ಗ್ಯಾರಂಟಿ ಅಂತ ಹಾಗಾಗಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ತೆಗೆದುಕೊಳ್ಳಬೇಕು ಈಗಾಗಲೇ ನಿಮ್ಮ ಶಾಲೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ಟೀಚರ್ಸ್ ಗೆ ಮಾಹಿತಿ ಕೊಟ್ಟಿದ್ದೀವಿ ಬಹಳಷ್ಟು ಅಂಶಗಳನ್ನು ನಾವು ತಿಳಿಸಿ ಕೊಟ್ಟಿದ್ದೀವಿ ಆ ತಿಳಿಸಿ ಕೊಟ್ಟಿರತಕ್ಕಂತ ಏನಂದ್ರೆ ನಿಮ್ಮೆಲ್ಲರಿಗೂ ಕೂಡ ಆ ಬಗ್ಗೆ ಅರಿವನ್ನು ಮೂಡಿಸಿದ್ದು ಮನೆಯಲ್ಲಿ ನೀವೆಲ್ಲರೂ ಕೂಡ ಒಂದು ವೇಳಾಪಟ್ಟಿಯನ್ನು ಕಡ್ಡಾಯವಾಗಿ ಮಾಡ್ಕೊಳ್ಳಬೇಕು ಮಾಸ್ಟರ್ ಪಿಯು ಕಾಲೇಜ್ ಆಡಳಿತ ಮಂಡಳಿ ಅಧ್ಯಕ್ಷ ಕೆ ಶ್ರೀನಿವಾಸ್ ರೆಡ್ಡಿ ಪ್ರಾಂಶುಪಾಲರದ ಶ್ರೀನಿವಾಸ್ ರಾವ್ ಹಾಗೂ ಸಿಬ್ಬಂದಿ ಭಾಗವಹಿಸಿದರು ವಿವಿಧ ವಿಷಯ ತಜ್ಞರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಬಗ್ಗೆ ಮಾರ್ಗದರ್ಶನ ನೀಡಿದರು ಹೇಗೆ ಮಾಡಬೇಕು ಅಂತ ನೋಡೋಣ ಸೋ ಯಾರು ಒಬ್ರು ಸಿದ್ಧತೆ ಯಾಕೆ ಬೇಕು ಅಂತ ಹೇಳ್ತೀರಾ ಯಾಕೆ ಸಿದ್ಧತೆ ಬೇಕು ಒಬ್ರೇ ಒಬ್ರು ಸಿದ್ಧತೆ ಯಾಕೆ ಬೇಕು ಸೋ ಯಾಕೆ ಬೇಕು ಅಂತ ಒಂದೇ ಒಂದು ಜೋಕ್ ಮೂಲಕ ನಾನು ಹೇಳ್ತೀನಿ ಯಾಕೆ ಬೇಕು ಅಂತ ಯಾರೊಬ್ಬ ವಿದ್ಯಾರ್ಥಿ ಪಿಯುಸಿ ನಲ್ಲಿ ಸೈನ್ಸ್ ತಗೊಂಡು ತುಂಬಾ ಚೆನ್ನಾಗಿ ಓದ್ಬಿಟ್ಟಿದ ಹೆಂಗೆ ಬೇಕಂಗ ಓದ್ಬಿಟ್ಟಿದ ಹೆಂಗೆ ಬೇಕಂಗ ಸಿಕ್ಕಿದ್ದೆಲ್ಲ ಓದ್ಬಿಟ್ಟಿದ ಓಕೆ ಓದ್ಬಿಟ್ಟು ಚೆನ್ನಾಗಿ ಮಾರ್ಕ್ಸ್ ಬಂದ್ಬಿಟ್ಟ ಅವ್ನಿಗೆ ಮುಂದೆ ಹೋದಕ್ಕೆ ಅಕೌಂಟೆಂಟ್ ಪೇಷನ್ಸ್ ಇಂಥವ್ರಿಗೂ ಗೊತ್ತಿಲ್ಲ ಅವ್ರ ಮನೆ ಓದಿಸ್ತಾರ ಇವ್ರು ಗೊತ್ತಿಲ್ಲ ಆನ್ಲೈನ್ ಮಾಡಿದ ಸಡನ್ ಆಗಿ ಯಾವುದೋ ಒಂದು ಸೈನಿಕ ಪೋಸ್ಟ್ ಕಾಲ್ ಆಗಿದ್ದು ಅಪ್ಲಿಕೇಶನ್ ಮಾಡ್ಬಿಟ್ಟ ಏರ್ಫೋರ್ಸ್ ಅಲ್ಲಿ ಜಾಬ್ ಯಾವ್ದೋ ಒಂದು ಜಾಬ್ ಸಿಕ್ಬಿಟ್ಟು ಮಿಲಿಟರಿ ಜಾಬ್ ಸಿಕ್ಕಿದ ತಕ್ಷಣ ಖುಷಿಯಾಗಿ ಜಾಬ್ ಹೋಗಿ ಸೇರ್ಕೊಂಡ ಅವರ ಜೊತೆಗೆ ಹೋಗಿ ದಿಸನೇ ಮೊದಲನೇ ದಿಸನೇ ಯುದ್ಧ ಸ್ಟಾರ್ಟ್ ಆಗ್ಬಿಟ್ಟು ಯುದ್ಧ ಸ್ಟಾರ್ಟ್ ಆಗ್ಬಿಟ್ಟು ಸೊ ಅವನು ಅಯ್ಯೋ ನನ್ನ ಹತ್ರ ನೋಡಿ ಸಿಕ್ಕಿದ್ದೆ ಚಾನ್ಸ್ ಇವತ್ತು ಅಂತ ಹೇಳ್ಬಿಟ್ಟು ರೈಫಲ್ ಕೊಟ್ಟರು ತಗೊಂಡು ಓಡ ಸೀದ ಹೋಗಿ ಗುರಿ ಇಟ್ಟು ಹೊಡೆದ ತಕ್ಷಣ ಅವನ್ ಸ್ವಲ್ಪ ಇಲ್ಲ ಇಲ್ಲ ಸ್ವಲ್ಪ ರೈಫ್ ಕೊಟ್ಟಿಲ್ಲ ಮೊದಲನೇ ಸೊ ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಆಯ್ತಲ್ಲ ಹೊಡೆದಲ್ಲ ಅಪಾಯಿಂಟ್ ಆದ ರೈಫಲ್ ಕೊಟ್ಟದ ಗೊತ್ತಿಲ್ಲ ಹೊರಟೋಗಿ ಅಂದ್ರೆ ಕಲ್ಸೋದಿಲ್ಲ ಎಲ್ಲ ಸುಮ್ಮನೆ ಹೇಳ್ತಾ ಇದ್ದೀನಿ ಓಕೆ ಅವ್ರ ರೈಫಲ್ ನ ಬಳಸೋದು ಸಿದ್ಧತೆ ಮಾಡ್ಕೊಂಡಿದ್ರೆ ಅವನು ಏನಾದ್ರೂ ಚೆಸ್ಗೆ ಹಾಕೋದೆ ಸೊ ಅಕಾರ್ಡಿಂಗ್ ಟು ನ್ಯೂಟನ್ಸ್ ಲಾ ಆಫ್ ಥರ್ಡ್ ಆಫ್ ಮೋಷನ್ ಪ್ರಕಾರ ನಾವು ಎಷ್ಟು ವೇಗವಾಗಿ ಬಂದ್ರೆ ಅದನ್ನ ಫೈರ್ ಮಾಡ್ತೀವಿ ಅಷ್ಟೇ ವೇಗವಾಗಿ ಏನಾಗುತ್ತದ ವಾಪಸ್ ಅಂದ್ರೆ ಅಕಾರ್ಡಿಂಗ್ ಲಾ ಆಫ್ ಕನ್ಸರ್ವೇಶನ್ ಆಫ್ ಮೊಮೆಂಟ್ ಅನ್ನು ವಾಪಸ್ ಬರುತ್ತೆ ಸೊ ಅದೇನಾಯ್ತು ಬಂದ ಅವ್ನ ಎಲೆಕ್ಟ್ ಆಗಿ ಅವ್ರಿಗೆ ಏನೋ ಆಫೀಸ್ ಹತ್ತೋದ ಸ್ಟಾರ್ಟ್ ಆಗಿ ಓಕೆ ಸೊ ಅಂದ್ರೆ ಅಲ್ಲಿ ಫಸ್ಟ್ ಅವ್ನು ಸಿದ್ಧತೆ ಮಾಡ್ಕೋಬೇಕಾಗಿತ್ತು ಹಾಗೆ ನೀವು ಇಲ್ಲಿ ಸಿದ್ಧತೆ ಮಾಡದೇ ಏನಾದ್ರು ಹೊರಟ್ರೆ ಅದು ತುಂಬಾ ಪ್ರಾಬ್ಲಮ್ಸ್ ಗೆ ಕಾರಣ ಆಗುತ್ತೆ ಅಂದ್ರೆ ಹೇಗೆ ಓದ್ಬೇಕು ನಾನು ಎಕ್ಸಾಮ್ ಹತ್ರ ಬಂದಂಗೆ ಹೇಗೆ ಓದ್ಬೇಕು ನನ್ನ ಮನಸ್ಸನ್ನ ಯಾವ ತರ ಪ್ರಿಪೇರ್ ಮಾಡ್ಕೋಬೇಕು ಎಲ್ಲಾ ಅಂಶಗಳನ್ನ ತಿಳ್ಕೊಳ್ಳೋಣ ಮಣ್ಣಿರಾಜು ಅಮೋಕ್ ಟಿವಿ ತುಮಕೂರು